ಕಥೆಯನ್ನು ಹೇಳುತ್ತೇನೆ. ಆ ಅತಿ ಆಸೆ ಗತಿ ಕೇಡು. ಆ ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ. ಈ ಇಬ್ಬರು ಜಗಳ ಮೂರನೇವನ್ಗೆ ಲಾಭ. ಈಸಬೇಕು ಇದ್ದು ಜಯಿಸಬೇಕು. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ. ಋಷಿ ವಾಕ್ಯ ವೇದವಾಕ್ಯ. ಎಲ್ಲರ ಮನೆ ದೋಸೆನೂ ತೂತೆ. ಏಣಿ ಹತ್ತರು ಕೆಳಗಿಳಿಲೇಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ. ಓದುವ ಕಾಲು ಬುದ್ಧಿ ಮುಕ್ಕಾಲು. ಅಂಕೆ ಇಲ್ಲದ ಕಪ್ಪಿ ಲಂಕೆನ್ ಸುಡ್ತಂತೆ. ನಮ್ಮ ಭಾಷೆ ಅಂತ ಚಂದ. ಕುಂಬಾರನ್ಗೆ ವರ್ಷ, ದೊಣ್ಣೆಗೆ ನಿಮಿಷ. ಖಡ್ಗಕ್ಕಿಂತ ಲೇಖನಿ ಹರಿತವಾದದ್ದು. ಗೋರ್ಕಲ್ ಮೇಲೆ ಮಳೆ ಸುರಿದಂತೆ. ಗಂಟೆಗೆ ನಾಲ್ಗೆ ಇಲ್ದಿದ್ರೆ ಶಬ್ದ ಬಂದಿತೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು. ಚಿಂತೆ ಇಲ್ದವನ್ಗೆ ಸಂತೆಲೂ ನಿದ್ದೆ. ಛತ್ರ ಹಿಡಿದ್ರೆ ಚಳಿ ಬಿಟ್ಟಿದೆ. ಜಾಣನ್ಗೆ ಮಾತಿನ ಪೆಟ್ಟು, ದಡ್ಡನ್ಗೆ ದೊಣ್ಣೆ ಪೆಟ್ಟು. ಕಾಂಚಣ ಅಂದ್ರೆ ಹೆಣಾನು ಬೈ ತೆಗೆಯುತ್ತೆ. ಟಗರ್ ಕೊಬ್ಬಂತೆಲ್ಲ ಕಟ್ಕನ್ಗೆ ಲಾಭ. ಠಣ್ಣಂದ್ ಕಡೆ ಎಲ್ಲ ನಿಧಿ ಇರಲ್ಲ. ಡವ ಅಂತ ಉಳ್ಕೊಳೋ ತನಕ ಮನುಷ್ಯನ ಆಟ. ಡಂಗೂರ ಸಾರ್ದಿದ್ರೆ ಮಾರಿ ಜಾತ್ರೆ ನಡೆಯಲ್ಲ. ತಾಳಿದವನು ಬಾಳೆಯನು. ಥಳ ಥಳ ಒಳೆಯೋದೆಲ್ಲ ಚಿನ್ನ ಅಲ್ಲ. ದೂರದ ಬೆಟ್ಟ ನುಣ್ಣಿಗೆ. ಧೈರ್ಯವಂತನಿಗೆ ದೈವವೂ ಅನುಕೂಲ. ನಡೆದಷ್ಟು ನೆಲ, ಪಡದಷ್ಟು ಫಲ. ಪಂಜಿರ್ದಲ್ಲಿ ಕಾಗೆ ಇಟ್ರೆ ಪಂಚಮ ಸ್ವರ ಆಡಿತೆ. ಫಲ ಬಲಿತ ಹಣ್ಣು ತೊಟ್ಟು ಕಳಚಲೇಬೇಕು. ಬಸವನಿಂದೆ ಬಾಲ, ಲಗ್ನದಿಂದೆ ಸಾಲ. ಭದ್ರವಾದ ಕೋಟೆ ಅಂತ ಇಲ್ಲಿ ಬಿಲ ಕೊರಿಯಕ್ ಬಿಡುತ್ತಾ. ಮನಸ್ಸಿದ್ರೆ ಮಾರ್ಗ. ಯೋಗಿ ಪಡೆದಿದ್ದ ಯೋಗಿಗೆ, ಭೋಗಿ ಪಡೆದಿದ್ದ ಭೋಗಿಗೆ. ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗ್ಗೆದ್ದು ರಾಮನ್ಗೂ ಸೀತೆಗೂ ಏನ್ ಸಂಬಂಧ ಅಂದ್ರಂತೆ. ಲಾಭ ಇಲ್ದೆ ಶಕ್ತಿ ವ್ಯಾಪಾರ ಮಾಡಲ್ಲ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಲ್ಲ. ಶುಭ ನುಡಿಯೋ ಸೋಮ ಅಂದ್ರೆ ಗೂಬೆ ಕಾಂತಲ್ವೋ ಮಾಮ ಅಂತೆ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಹನುಮಂತನೇ ಬಾಲ ಕಡಿಯುವಾಗ ಪೂಜಾರಿ ಶಾವ್ಗೆ ಕೇಳಿದ್ನಂತೆ. ಧನ್ಯವಾದಗಳು.